ಯಾರು? ಪಾರ್ಥ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಚೇಚೆ, ಬಂದವನು ಈ ಚರಣದಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ತಮ್ಮ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ಕೃಷ್ಣ ಯಾರು? ಕೊರೋ ಸಾರ್ವಭೌಮ. ಓಹೋ ಬಾವ, ಯಾವಾಗ ಬಂದೆ? ಕುಶಲವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಹೋದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣಸಖ ಅರ್ಜುನನು ಬಂದ ಕೂಡಲೇ ಎದ್ದು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ. ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಕೃಷ್ಣ ಈ ನಿನ್ನ ಕಪಟ ನಾಟಕ. ಹಾಗೇನು ಇಲ್ಲ ಬಾವ, ನೀವೀರ್ವರು ಬಂದದ್ದನ್ನು ನಾನು ಗಮನಿಸಿಯೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ನನ್ನ ಬಳಿಗೆ ಬರಲು ಕಾರಣವೇನು? ಕೃಷ್ಣ, ಬೋರ್ಗರ್ವ ಕಾಡಿಗೆ ಚಿರತೆ ಗುರು ಪಾಂಡವರ ಭೀಕರ ಸಂಗ್ರಾಮ, ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು ಮುಕುಂದ. ಏನು ಬಾವ, ಯುದ್ಧವೇ? ಇದೆಂತಹ ದುಡುಕಿನ ನಿರ್ಧಾರ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ ಕೃಷ್ಣ, ನೀನ್ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭರತ ಕಂಡ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾವ ಮಾಧವ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ನನಗೆ ಸಂತಾಪ ದೂರಿತ ಬೇಡವೋ ವಿಘಟ ಸರಸ ಸಾಗಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಭರತ ಭೂಮಿ ಹಾಳ ಬಯಸಿ ಮುಕುಂದ, ಸದೆಯರೊಡನೆ ದ್ರೋಹವೆನಿಸಿ ಭರತ ಭೂಮಿ ಹಾಳ ಬಯಸಿ ಬಂದು ಬಳಗ ರಾಜ್ಯದಿಂದ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ
ಪ್ರಳಯದಿಂದ ಲಾಭ ಯಾರಿಗೂ ನನಗೆ ತಾಪದುರಿತ ವೇದವೋ ಈ ಘಟ ಸಮರಸಾರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೂ ಲಾಭ ಯಾರಿಗೂ. ಭಾವ, ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳಿ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ನಿನ್ನುಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಪೂರೈಸ ಮುಕುಂದ. ಅರ್ಜುನ, ಪರಮಾತ್ಮ, ಕೇಳಿದೀಯಾ ನಿಮ್ಮಣ್ಣ ನಾಡುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಕೇಳಲು ಬಂದಿರುವೆಂತಿದೆ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಮಾಧವ. ಆಗದು ಮುಕುಂದ, ನೀನು ವೀರನು, ಮೇಲಾಗಿ ನ್ಯಾಯ ಗುಣಶೀಲನು. ಯಾರು ಮೊದಲು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಮೇಲಾಗಿ ಧರ್ಮವನ್ನು ಪಾಲಿಸಿದಂತೆಯೇ ಯೋಚಿಸು ಮುಕುಂದ. ಭಾವ, ನೀವು ಮೊದಲು ಬಂದಿರಿ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಶವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನು ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಬೇಕಾದದನ್ನು ಕೇಳುವ ಅಧಿಕಾರ ಮೊದಲು ಪಾರ್ಥನಿಗಿರುವುದು. ಏಲ ಕಪಟಿ! ಹಾಗೆಂದು ಹುಡುಕುವುದು ಬೇಡ. ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಯಾದವ್ ಅಣ್ಣ ಬಲರಾಮನ ಸಹಿತ ಯಾದವ ಅಕ್ಷೋಣಿ ಸೈನ್ಯವೇ ಒಂದು ಕಡೆ, ನಿರಸ್ತ್ರನು ನಿರಾಯುಧನಾದ ನಾನೇ ಮತ್ತೊಂದೆಡೆ. ಈ ಎರಡರಲ್ಲಿ ನಿನಗೇನು ಬೇಕು ಪಾರ್ಥ? ಹೆದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತರಾಸ್ತು ಪಾರ್ಥ. ಏನು ನಿರಾಯುಧನು ನಿರಸ್ತ್ರನು? ಆದ ಈತರಿಂದ ನನಗಾಗಬೇಕಾಗಿರುವ ಪ್ರಯೋಜನವೇನು? ಕೃಷ್ಣ, ಬಾವ. ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರು ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನನ್ನ ವಶಕ್ಕೆ ಬರಲಿ. ನಡೆ. ಬಲಾ ಚಕ್ರವರ್ತಿ, ನಿನ್ನ ಪರಾಕ್ರಮಕ್ಕೆ ತಕ್ಕದಾದುದನ್ನೇ ಪಡೆದುಕೊಂಡೆ. ಸೈನ್ಯಕ್ಕೆ ಆಜ್ಞೆ ಮಾಡುವೇನು. ನೀನಿನ್ನು ನಡೆ ಬಾವಾ. ಬಾಬಾ ಬಾಮ ರಮಣ, ನಾನಿನ್ನು ಬರಲಿ. ನಡೆ ಬಾವಾ. ಬಲೆ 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 ಕಪಟ ನಾಟಕ ಸೂತ್ರಧಾರಿ ಬಲೆ. ಕರ್ಣ ಸನ್ನೆಯಿಂದಲೇ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಮಾಯಾಜಾಲವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯ ಮಾಧವ? ಬಳಿರೇ ಕಣ್ಸನ್ನೆಯ ಕಪಟ ಮೋಸ. ಕೃಷ್ಣ, ಬಳಿರೇ ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದ ಪ್ರಚಂಡ ರಕ್ತ ಕೋಡಿಯರಿಸಿ ಯದುಪತಿ ಬಾವಾ, ಮೃತ್ಯುತಾಂಡವ ಪ್ರಳಯ ಸಿಂಹನಾಥ. ಧರಣಿ ಸಾಸ ಚತುರ ಈ ಗೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದೋ ಆಯುಧ ಧರಿಸದಿರೇ. ಕೃಷ್ಣ, ರಣದೋ ಆಯುಧ ಧರಿಸದಿರೇ. ಪಾಂಡವರ ತಂತು ಪಾಲಿಕೆಯೋ ನೋಡುಗರು
ಮುಕುಂದ ಕೃಷ್ಣ ನೀ ಬಲುಕಪಟಿ ಬಸಪಾತಿ ಪಾಂಡವರೆಂದರೆ ನಿನಗೆ ಬಲುಮಮತೆ, ಅದರಲ್ಲೂ ಈ ಪಾಪರಾದರು ನಿನ್ನ ಪ್ರಾಣಸಕ ಅಲ್ಲವೇ? ಹೀಗಿರುವಾಗ ನಾವುಗಳು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಮುಕುಂದ? ಏಕೆ? ಆದರೆ ಸಾಧ್ಯವಿಲ್ಲ ಮುಕುಂದ. ಇಂದಿಗೆ ನಾವೇ ಬೇರೆಯಾದೆವು, ನೀವೇ ಬೇರೆಯಾದಿರಿ. ಕೃಷ್ಣ ಸದಾ ನಿಮ್ಮ ಜ್ಞಾಪಕದಲ್ಲಿ ಏನು ಭಾವ? ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದೆ ಎಚ್ಚರ. ಮಾಡಿರುವ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ಅದು ನಿನ್ನ ವಿಚಾರದಲ್ಲಿ. ನಡೆ ಭಾವ. ಕೃಷ್ಣ ಮುಂದೆ ಸಮರಾಂಗಣದಲ್ಲಿ ಸಂಧಿಸೋಣ, ಆಗ ತೋರಿವೆ ಈಗ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು. ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಭಾವ. ತುಚ್ಛ ಮನೋಭಾವನೆಯನ್ನು ಬಿಡು. ಆಶ್ಚರ್ಯದ ಉಚ್ಚರಿಸುತ್ತಿದ್ದೇನೆ. ಎಚ್ಚರ. ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ಧದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣಸಕನೂ ಆದ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆಯೇ ಸರಿ. ದೇವಕಿ ವರನಂದನ ಪವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ಪವಜನಯನ ನಮಿಪೆ ಮಾಧವ. ದೇವಕಿ ವರನಂದನ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ. ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ. ಒಂದು ಎನ್ನಿಸಿದ ಪರಮಾತ್ಮನು ಕೃಷ್ಣ. ಬಂದು ಎನಿಸಿದ ಪರಮಾತ್ಮನು ನೀನೆ. ವೈವರ ಅಭಿಮಾನ ನನಗಾಯಿತೋ ಎನ್ನ ಬಾಳಿನ ಆನಂದ ಬೆಳಗಾಯಿತೋ. ವೈವರ ಅಭಿಮಾನ ನಮದಾಯಿತೋ ಎನ್ನ ಬಾಳಿನ ಆನಂದ ಬೆಳಗಾಯಿತೋ. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಪವಜನಯನ ನಮಿಪೆ ಮಾಧವ ದೇವಕಿ ವರನಂದನ. ಮಹಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ? ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಓರೇನರಿಸುವ ಮಂದ ಮತಿಗಳಂತೆ ಅಣ್ಣ ಬಲರಾಮನ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಸ್ತ್ರನು ನಿರಾಯುಧನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು.
ನಿನ್ನನ್ನು ಹೊಂದಿದನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ಸಾರಥಿಯಾಗು. ನಿರ್ಗತಿಕರ ಗತಿಯು ಪ್ರಥಭಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಹಸ್ತವು ನನ್ನ ರಥಸ್ಪಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಜಗತ್ತು ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತ್ತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತಗೊಳ್ಳುವುದನ್ನು. ಅರ್ಜುನ, ದೇವರೆಂದು ನನ್ನನ್ನು ಇಷ್ಟೊಂದು ಹೊಗಳಿಬೇಕೆ? ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದನೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನಿನ್ನ ನನ್ನಲ್ಲಿ ಈ ಇಂದ್ರಜಾಲವೇಕೆ ಮಾಧವ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದ್ದೆ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದ್ದೆ, ಪುನಃ ಹರಿ ನಿನ್ನಯ ಒಲುಮೆಯ ಬಲದೆ. ಹರಿ ನಿನ್ನಯ ಒಲುಮೆಯ ಬಲದೆ, ಮಾಧವ ನಿನ್ನಯ ದಯದೆ. ಸಾತುರ ವೇದ ವಿಜಯ ವಿಜಯ, ಸಾತುರ ವೇದ ವಿಜಯ, ಗದೊಳುಗಾಂಡೀವ್ಯ ಬೆಳೆದಿಗೆಯೋ ದೃಢದಿ. ಅಲ್ಲ, ಕರದೊಳುಗಾಂಡೀವ್ಯ ಬೆಳೆದಿಗೆಯೋ ದೃಢದಿ, ಎದೆಗೆಡದಿರು ಯೋಗೆ ಕಡುದಿರ ನೀನೆನಿಸಿ. ಎದೆಗೆಡದಿರು ಯೋಗೆ ಕಡುದಿರ ನೀನೆನಿಸಿ, ಕಾತುರ ವೇದೋ ವಿಜಯ ವಿಜಯ. ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ಭಕ್ತನು ನೀನು. ವಿಜಯಕ್ಕೆ ಕಾರಣ ಭಕ್ತನು ನೀನು. ವಿಜಯಕ್ಕೆ ಕಾರಣ ಭಕ್ತನು ನೀನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ, ಪಾರ್ಥ ನಿನ್ನಯ ಹಿತವ ಸತತವು ನ ಬಯಸಿ. ಪಾರ್ಥ ನಿನ್ನಯ ಹಿತವ ಸತತವು ನ ಬಯಸಿ. ಅನವರತವು ನಿನ್ನ ಬಿಡದಲೆ ಪೋರೆವೆ. ಅನವರತವು ನಿನ್ನ ಬಿಡದಲೆ ಪೋರೆವೆ. ಮನದನು ಮಾನವ ಪಾರ್ಥ. ವಿಜಯ
ಪಾರ್ಥ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು. ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು. ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು. ಕಾತುರವೇ ವಿಜಯ ವಿಜಯ. ಪಾರ್ಥ, ಆ ಕೃಷ್ಣನನ್ನು ಸಂಧಿಸಿ ಎಡೆ ಯಾದವಾಕ್ಷಾಣಿ ಸೈನ್ಯವನ್ನೇ ಪಡೆದಂತಾಯಿತು. ಎನ್ನ ಆ ಪಾಂಡವರ ಎಲೆಬಳಿ ಕಟ್ಟಲು ನನ್ನ ಗದೆಯು ಸದಾ ಸಿದ್ಧವಿರುವುದು. ಧರ್ಮಕ್ಷೇತ್ರ ಐದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಐದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಐದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಹಾರಿಸಿ ವೀರಣ್ಣನು. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಹಾರಿಸಿ ವೀರಣ್ಣನು. ಧರ್ಮಕ್ಷೇತ್ರ ಐದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶೈಲ ಶಕ್ತಿ ಸೈನ್ಯವಾದಿ ಸಮರ ವೀರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶೈಲ ಶಕ್ತಿ ಸೈನ್ಯವಾದಿ ಸಮರ ವೀರರು. ಧರ್ಮಕ್ಷೇತ್ರ ಐದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಐದು ಧರ್ಮಕ್ಷೇತ್ರ ಐದು ಕುರುಕ್ಷೇತ್ರ. ಮನಮೋಹನ ಸ್ವಾಮಿ ಗಾವೇಗ ಮನಮೋಹನ, ಗಾವೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹನ ನಗೆ ಬೀರಿ
ಸ್ವಾಮಿ ಮಣಿಯೊಡನೆ ಒಲಿದ ಮೇಲೆ ಸುಣ್ಣದ ಮೇಲೆ ಅರಿಯದಾನೆ ರಮಣಿಯೊಡನೆ ಒಲಿದ ಮೇಲೆ ಸುಣ್ಣದ ಮೇಲೆ ಅರಿಯದಾನೆ ಬಾಬೇಗ ಮನಮೋಹನ ಸ್ವಾಮಿ ಬಾಬೇಗ ಮನಮೋಹನ ಬಾಬೇಗ ಪ್ರಿಯ ಬಾಬೇಗ ಸ್ವಾಮಿ ಬಾಬೇಗ ಮನಮೋಹನ ಪ್ರಾಣೇಶ್ವರ ಮುರಳಿಯ ಗಾನಕ್ಕೆ ಮನ ಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನ ಸೋತೆಯ ಆ ಯಮುನಾ ತೀರದಿ ನೀನಾದೆ ರಾಧೆ ರಾಧೆಯ ಮನಗೆ ಗೋಪಾಲ ನಾನಾದೆ ಯಮುನಾ ತೀರದಿ ನೀನಾದೆ ರಾಧೆ ರಾಧೆಯ ಮನಗೆ ಗೋಪಾಲ ನಾನಾದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನ ಸೋದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನ ಸೋದೆಯ ನಿನ್ನಯ ಅನುರಾಗ ಹಲೆ ಹಲೆಯಾಗಿ ನನ್ನಿ ಹೃದಯವ ನೀ ಸೇರಿ ಹೋದೆ ನಿನ್ನಯ ಅನುರಾಗ ಹಲೆ ಹಲೆಯಾಗಿ ನನ್ನಿ ಹೃದಯವ ನೀ ಸೇರಿ ಹೋದೆ ನೀನೆ ಸತಿಯಾದೆ ಪರಿಪೂರ್ಣಳಾಗಿ ನೀನೆ ಸತಿಯಾದೆ ಪರಿಪೂರ್ಣಳಾಗಿ ಮುರಳಿಯ ಗಾನಕ್ಕೆ ಮನ ಸೋದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನ ಸೋದೆಯ ಆ ಸ್ವಾಮಿ ಯುದ್ಧವು ನಿಶ್ಚಿತವಾಯಿತು ನಾನು ಮೊದಲೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು ಉಪಾಯವಿಲ್ಲ ಪ್ರಿಯತಮೆ ಯುದ್ಧವೆಂದು ಅನಿವಾರ್ಯ ಆದರೆ ಅದೆಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಕಂಡರಿದಂತಹ ಅಚಿತ್ಯ ಹತ್ಯಾಕಾಂಡ ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ ಭೀಷ್ಮ ದ್ರೋಣ ಕರ್ಣ ಕೃಪ ಅಶ್ವತ್ಥಾಮ ಮುಂತಾದ ಮಹಾರಥಿಕರು ಮತ್ತೊಂದೆಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ ಈ ಯುದ್ಧದಲ್ಲಿ ಈ ಯುದ್ಧ ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಬದುಕುಳಿಯುವರೋ ನಾನೇ ತಿಳಿಯನು ಯುದ್ಧ ಪ್ರಪಂಚದ ಅನಂತ ಪ್ರಳಯ ಅಸೀಮ ಧ್ವಂಸ ರುಕ್ಮಿಣಿ ಪ್ರಾಣೇಶ್ವರ ಈ ಮಾನವಲೋಕವನ್ನು ಪ್ರಳಯಾವತ್ತಿಂದ ರಕ್ಷಿಸು ಅಧರ್ಮ ಕ್ರಮದಿಂದ ಧರ್ಮವು ರೂಪುಳ್ಳೇಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರಿಯತಮೆ ಪುರಾತನದ ಅಳಿವೆ ನೂತನದ ಆವಿಷ್ಕಾರ ಯುದ್ಧವಿಂದು ಅವಶ್ಯಕ
ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವನ್ನಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು. ವಾಸುದೇವ, ನೀನೇ ಪ್ರೇಮ ಮೂರ್ತಿಯೇ ನನ್ನ ನಾಮವಿಂದ ವಿಫಲವಾಯಿತು. ವಾಸುದೇವ,
ಈ ದೃಷ್ಟಿ ಮಾತ್ರದಿಂದ ಇಡೀ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ಪ್ರಾಣೇಶ್ವರ. ರುಕ್ಮಿಣಿ, ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ ಪ್ರೇಯಸಿ. ಆರ್ಯವರ್ತಕೀಗ ಅಂತಹ ಅವಸ್ಥೆಯು ಉಂಟಾಗಿರುವುದು. ಅಭಿಮಾನ ಸುರಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾದೀಚವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿರುವುದು. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ದೇವಿ. ವಾಸುದೇವ, ಇಷ್ಟೊಂದು ಜನರ ಮರಣದಿಂದ ಆ ಧರ್ಮವು ಸ್ಥಾಪನೆ ಆದಾದ್ರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿಲ್ಲ ಸ್ವಾಮಿ. ಈ ಯುದ್ಧ ನಿಲ್ಲಿಸಲು ಮತ್ತೊಂದು ಸಾರಿ ಪ್ರಯತ್ನಿಸಿ ಪ್ರಾಣೇಶ್ವರ. ರುಕ್ಮಿಣಿ, ಪ್ರಾಣೇಶ್ವರ, ಹೇ ಪ್ರಾಣೇಶ್ವರ, ದೇವಿ, ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು. ಪಾಲ್ಗಡಲ ಕಣ್ಣೆ ನಿನ್ನ ಮನಸಾರ ವರಿಸಿಹೇನೋ. ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು. ಪಾಲ್ಗಡಲ ಕಣ್ಣೆ ನಿನ್ನ ಮನಸಾರ ವರಿಸಿಹೇನು. ಬೇಗ ಬಾಮಿಗೆ ಮಾಧವನ ಸಿರಿಲತೆಯೇ ಬಾ ಪ್ರೇಮ ಬಾಮಿಗೆ ಮಾಧವನ ಸಿರಿಲತೆಯೇ ಆನಂದವ ನೀಡುವ ಪ್ರಾಣೇಶ್ವರ, ಪ್ರೇಮವಲ್ಲಿ ಸ್ವಾಮಿ, ಆನಂದವ ನೀಡುವ ರುಕ್ಮಿಣಿ, ಪ್ರಾಣೇಶ್ವರ, ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ
ಸ್ವಾಮಿ ಆನಂದವ ನೀಡುವ ವಾಸುದೇವ ಪ್ರೇಮವಲ್ಲಿ ಬಾಬಾರು ಪ್ರೇಮವಲ್ಲ ಬಾಯನ್ನ ಪ್ರೇಮಗಲ್ಲ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ರುಕ್ಮಿಣಿ, ಪ್ರಾಣೇಶ್ವರಿ ಮತ್ತೊಂದು ಸಾರಿ ನಿನ್ನ ಮಾತಿನಂತೆಯೇ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ಕೃಷ್ಣ ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ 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 ಕೃಷ್ಣ
ಅಜ್ಞಾತವಾಸಗಳಂಗೈದು ಅಗ್ನಿಯೋ ಜನಿಸಿರ್ಗನಿ ನೀ ಪರಿಶೋಕಿ ಪೂದೆ ದ್ರುಪದ ದೇವಿ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಸೈಸುತ ಪವನವನ ಮಣಿಯಳೆ ಸೈರಿಸುತ್ತ ಪವನವನ ಮಣಿಯಳೆ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಪಂಚ ಪಾಂಡವರ ಹರಸಿ ನಿರ್ಮಿಸಿ ಪಂಚ ಪಾಂಡವರ ಹರಸಿ ನಿರ್ಮಿಸಿ ಈ ಪರಿದು ನೋಡವು ತರವೇ ನಿನಗೆ ಶ್ರೀ ಹರಿಹಾಜಯ ಶ್ರೀ ಹರಿಹಾಜಯ ನೀರಿ ನಡೆದರೆ ಶ್ರೀ ಹರಿಹಾಜಯ ನೀರಿ ನಡೆದರೆ ಶ್ರೀ ಹರಿಹಾಜಯ ನೀರಿ ನಡೆದರೆ ಬರುವುದು ನಮಗೆ ಅಪಕೀರ್ತಿಯು ಕೇಡು. ಬರುವುದು ನಮಗೆ